ಹೈ ಬ್ಯೂಟಿಫುಲ್ ವೀವರ್ಸ್ ವೆಲ್ಕಮ್ ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್ ಸುಕುಲಾಕ್ಸ್ ಎಲ್ಲರೂ ಹೇಗಿದ್ದೀರ ಸ್ನೇಹಿತರೆ ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ನೀವು ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ ಪಾಪು ಮಲಗಿತ್ತು ಇಷ್ಟೊತ್ತು ಸೊ ಈಗ ತಾನೇ ಎದ್ದೊಳ್ತು ಅದರಿಂದ ನಾವಮ್ಮ ಮೈಯೆಲ್ಲ ಬಿಸಿನೀರಲ್ಲಿ ಮೈಯೆಲ್ಲ ಒರೆಸಿ ಹಾಗೆ ಬಟ್ಟೆ ಚೇಂಜ್ ಮಾಡಿಬಿಟ್ಟು ರೆಡಿ ಮಾಡಿ ಈಗ ಮಲಗಿಸ್ಕೊಂಡಿದೆ ತೊಡೆ ಮೇಲೆ ಸೊ ಸ್ವಲ್ಪ ಹೊತ್ತು ಆಟ ಆಡ್ಕೊಂತಿದೆ ಪಾಪು ಕೂಡ ಮಾರ್ನಿಂಗ್ ಟೈಮ್ ಜಾಸ್ತಿ ಹೊತ್ತೇನು ಆಟ ನೈಟ್ ಟೈಮು ಜಾಸ್ತಿ ಸ್ವಲ್ಪ ಆಟ ಆಡ್ಕೊಳ್ಳೋದು ಹಾಗೆ ಇವತ್ತೇನಪ್ಪ ಸ್ಪೆಷಲ್ ಅಂತಂದ್ರೆ ಇವತ್ತಿನ ದಿನ ಬಂದು ನನ್ನ ಹಸ್ಬೆಂಡ್ದು ಬರ್ತಡೇ ಇವತ್ತು ಸೊ ಅದರಿಂದ ಇವತ್ತು ಸ್ವಲ್ಪ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀನಿ ನಾನು ಪ್ರತಿ ವರ್ಷನೂ ತುಂಬಾನೇ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಿದ್ವಿ ನಾವು ಈ ವರ್ಷ ಏನು ಸೆಲೆಬ್ರೇಷನ್ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಿಲ್ಸಿದ್ರು ನನ್ನ ಹಸ್ಬೆಂಡು ಆದ್ರೆ ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಆಗಲಿಲ್ಲ ಆದ್ದರಿಂದ ಸೊ ಹಾಗೆ ಸಿಂಪಲ್ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ ನಾನು ಹಾಗೆ ಪಾಪು ಕೂಡ ಮಲ್ಕೊಳ್ತು ಈಗ ಮಲಗಿಸ್ತಾ ಇದೆ ನಮ್ಮಮ್ಮ ನಾನು ನೈಟ್ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ ಕೈ ಕೇಕ್ ಕಟ್ಟಿಂಗ್ ಎಲ್ಲ ನೈಟ್ ಇಟ್ಕೊಳೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆದರೆ ನನ್ನ ಹಸ್ಬೆಂಡು ಊರಿಗೆ ಹೋಗ್ಬೇಕು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಅದರಿಂದ ಇನ್ಯಾಕೆ ಈಗಲೇ ಕೇಕ್ ಕಟ್ ಮಾಡೋಣ ಹೇಳ್ಬಿಟ್ಟು ಈಗ ಎಲ್ಲ ಕೇಕ್ ಕಟ್ಟಿಂಗ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಏನಿಲ್ಲ ತುಂಬ ಏನು ಗ್ರ್ಯಾಂಡಾಗಿ ಏನು ಮಾಡಲ್ಲ ಜಸ್ಟ್ ಸಿಂಪಲ್ ಆಗಿ ಕೇಕ್ ಕಟಿಂಗ್ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ ನಂಗಂತೂ ತುಂಬಾ ಖುಷಿ ಆಯಿತು ಯಾಕಂದ್ರೆ ತುಂಬಾ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ರು ಆದ್ರೂ ಸೆಲೆಬ್ರೇಟ್ ಮಾಡಿದ್ವಲ್ಲ ಅನ್ನೋ ಖುಷಿ ಅದರಲ್ಲೂ ಪಾಪು ಜೊತೆ ಸೆಲೆಬ್ರೇಟ್ ಮಾಡಿದ್ದು ಇನ್ನೂ ಖುಷಿ ಆಯಿತು ನನಗೆ ಇದು ಪಾಪು ಜೊತೆ ಫಸ್ಟ್ನೇ ವರ್ಷ ಅಲ್ವಾ ಅದರಿಂದ ನಂಗಂತೂ ತುಂಬಾ ಖುಷಿ ಆಯಿತು ಹಾಗೆ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು ಅಂತಾನೆ ಹೇಳ್ಬೋದು ಪ್ರತಿ ವರ್ಷನೂ ಮಾಡಿ ಈ ವರ್ಷ ನಿಲ್ಲಿಸಿದ್ರೆ ಅದೊಂಥರ ಬೇಜಾರಾಗಿ ಬಿಡುತ್ತೆ ಮನಸ್ಸಿಗೆ ಹಾಗೆ ಪಾಪು ಜೊತೆ ಸೆಲೆಬ್ರೇಟ್ ಮಾಡ್ತಾ ಇರೋದು ಇನ್ನೂ ಒಂದು ಖುಷಿ ನನ್ನ ಹಸ್ಬೆಂಡ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಗೊತ್ತಿಲ್ಲ ನನಗೆ ಯಾಕಂದರೆ ಅವರು ಪ್ರತಿ ವರ್ಷವೂ ತುಂಬಾ ಗ್ರ್ಯಾಂಡಾಗಿ ಊರಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದು ಎಲ್ಲ ಊರಲ್ಲೆಲ್ಲ ತುಂಬಾ ಜನ ಬರೋರು ಎಲ್ಲ ಸ್ಪೆಷಲ್ ಅಡುಗೆ ಎಲ್ಲ ಮಾಡಿ ತುಂಬಾ ದೊಡ್ಡ ಕೇಕ್ ಎಲ್ಲ ತಂದು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ದಿದ್ದು ಈ ವರ್ಷ ಸಿಂಪಲ್ ಆಗಿ ಮಾಡಿದ್ವಲ್ಲ ಅದರಿಂದ ಹೇಗೆ ಅನ್ನಿಸ್ತೋ ಏನೋ ನಂಗಂದು ತುಂಬಾ ಖುಷಿ ಆಯಿತು ಒನ್ಸ್ ಅಗೇನ್ ಹ್ಯಾಪಿ ಬರ್ತಡೇ ಸೊ ಹಾಗೆ ನನ್ನ ಜೊತೆ ನಮ್ಮ ಬಾಪು ಜೊತೆ ಸದಾ ಕಾಲ ಹೀಗೆ ಇರಲಿ ನೂರು ಕಾಲ ಸಂತೋಷವಾಗಿ ಹೀಗೆ ಬಾಳಲಿ ಅಂತ ಹೇಳ್ಬಿಟ್ಟು ಆಶಿಸ್ತೀನಿ ನಾನು ಸೊ ಹಾಗೆ ಈಗ ಕೇಕ್ ಎಲ್ಲ ಕಟ್ ಮಾಡಿ ಈಗ ಕೇಕ್ ತಿನ್ನಿಸ್ತಾ ಇದ್ದಾರೆ ನಮ್ಮ ಅಪ್ಪಂಗೆ ಮತ್ತು ಎಲ್ಲರಿಗೂ ಸೊ ಈಗ ನಾನು ನಾನು ತಿನ್ನಂಗಿಲ್ಲ ಕೇಕು ಅದರಿಂದ ನಾನು ಮಾತ್ರ ಅವ್ರಿಗೆ ಕೇಕ್ ತಿನ್ನಿಸ್ದೆ ಸೊ ಇವಳು ಸೀರೆ ನನ್ನ ತಂಗಿ ಇವಳಿಗೆ ಕೆನ್ನೆಗೆಲ್ಲ ಬಳಿತಾ ಇದ್ದಾರೆ ಕೇಕ್ನ ಅವಳಿಗಂತೂ ಅವರಂದರೆ ಸ್ವಲ್ಪ ಭಯ ಮುಂಚೆ ಅಂದರೆ ನೋಡಿದ್ರೆ ಸಾಕು ಜೋರಾಗಿ ಅಳ್ತಿದ್ದೆ ಇವಾಗ ಸ್ವಲ್ಪ ಪರವಾಗಿಲ್ಲ ಫೋನ್ ಎಲ್ಲ ಕೊಟ್ಟು ಸ್ವಲ್ಪ ಫ್ರೆಂಡ್ ಮಾಡ್ಕೊಂಡಿದ್ದಾರೆ ಈಗಲೂ ಕೂಡ ಅಷ್ಟೇ ಮನೆಗೆ ಏನಾದ್ರು ಬಂದ್ರೆ ಬೇಗ ಹಾಗೆ ಫೋನ್ ಏನಾದ್ರು ಮಾಡಿದ್ರೆ ಮಾತಾಡಲ್ಲ ಸೊ ಈ ಸೆಲೆಬ್ರೇಷನ್ ಅಲ್ಲಿ ನಮ್ಮ ಅತ್ತೆ ಒಂದ್ ಮಿಸ್ ಆಗಿದೆ ಸೊ ಊರಲ್ಲಿ ಇತ್ತು ನಮತ್ತೆ ಯಾಕಂದ್ರೆ ಒಬ್ರು ಅಲ್ಲಿದ್ರೆ ಒಬ್ರು ಇಲ್ಲಿ ಇರ್ಬೇಕು ಅಲ್ಲಿ ಮನೆ ಹತ್ರ ನಮ್ಮ ಲಕ್ಕಿ ಮತ್ತೆ ಚಾರ್ಲಿ ಎರಡು ಇದಾವಲ್ಲ ಅವಕ್ಕೆ ಊಟ ಅದೆಲ್ಲ ನೋಡ್ಬೇಕಲ್ಲ ಕೋಳಿ ಇದಾವೆ ಅವನ್ನೆಲ್ಲ ನೋಡ್ಕೋಬೇಕಲ್ಲ ಅದ್ರಿಂದ ಯಾರಾದ್ರೂ ಒಬ್ರಲ್ಲಿ ಇದ್ದೇ ಇರ್ಬೇಕು ಮನೆ ಹತ್ರ ಸೊ ಅದರಿಂದ ನಾವು ಅತ್ತೆ ಬಂದಿಲ್ಲ ಸೊ ಪಾಪು ಜೊತೆ ನನ್ನ ಹಸ್ಬೆಂಡ್ ಸಿಂಪಲ್ ಬರ್ತ್ಡೇ ಸೆಲೆಬ್ರೇಷನ್ಸ್ ನಾನು ಅನ್ಕೊಂಡಿದ್ದಕ್ಕಿಂತಲೂ ಚೆನ್ನಾಗಿ ಆಯ್ತು ಸೊ ನಂಗೆ ಖುಷಿ ಆಯ್ತು ಸೊ ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಪೋರ್ಟ್ ಮಾಡಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ವೀಡಿಯೋ ನೋಡ್ತೀವಿ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ ಸೊ ಹಾಗೆ ಪಾಪು ಜೊತೆ ಒಂದು ಮೆಮೊರಿ ಇರಲಿ ಅಂತ ಹೇಳ್ಬಿಟ್ಟು ಒಂದು ಫೋಟೋ ತಗೊಂತ ಇದೀವಿ ಸೊ ಇವತ್ತಿನ ವಿಡಿಯೋನ ಇಲ್ಲ ಎಂಡ್ ಮಾಡೋಣ ಅನ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್ ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್